ಎಲ್ರಿಗೂ ನಮಸ್ತೆ. ಹಲೋ, ಹೇಗಿದ್ದೀರಾ? ಸೊ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಆಫ್ಟರ್ ಲಾಂಗ್ ಟೈಮ್ ನನಗೊಂದು ಹಾಡು ಹೇಳಬೇಕು ಅಂತ ಮನಸ್ಸಾಗಿದೆ. ಸೊ ಅದಕ್ಕೋಸ್ಕರ ಒಂದು ಹಾಡು ಹೇಳಿ ನಿಮ್ಗೆಲ್ರಿಗೂ ಒಂದು ಹಾಡು ಹೇಳಿ ನಿಮ್ಗೆಲ್ರಿಗೂ ತೃಪ್ತಿ ಕೊಡ್ಸೋಣ ಅಲ್ವಾ? ಸಾರಿ, ಮೊದಲು ಸರಿಯಾಗಿ ಮಾತಾಡೋದು ಕಲಿ. ನಾನು ಎಲ್ರಿಗೂ ಒಂದು ಸಾಂಗ್ ಹೇಳಿ ಖುಷಿ ಪಡಿಸೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಯಾವ ಸಾಂಗ್ ಅಂತ ಏನಾದರೂ ಕ್ಯೂರಿಯಾಸಿಟಿ ಇದೆಯಾ? ತುಂಬ ವಾವ್ ಅನ್ನೋ ಸಾಂಗು ಅಲ್ಲ, ಓಲ್ಡ್ ಸಾಂಗ್ ಇಸ್ ದ ಬೆಸ್ಟ್ ಸಾಂಗ್ ಅಂತ ಹೇಳ್ತಾರಲ್ವಾ. ಸೊ ಹಾಗೆ ಯಾವ ಸಾಂಗ್ ಅಂದರೆ ಜೊತೆಯಲ್ಲಿ ಸಾಂಗ್ ಆಡ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡಲಾ? ಓಕೆ, ಲೆಟ್ ಸ್ಟಾರ್ಟ್. ಅನ್ನೋದಕ್ಕಿಂತ ಮುಂಚೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಸಾಂಗ್ ಹಾಡಬೇಕು ಅಂತ ದಯವಿಟ್ಟು ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯಾರ್ದು ಜಾಸ್ತಿ ಓಟ್ ಇರುತ್ತೋ ಆ ಜಾಸ್ತಿ ಓಟ್ ಪ್ರಕಾರ ನಾನು ನೆಕ್ಸ್ಟ್ ಸಾಂಗ್ನ ಹಾಡ್ತೀನಿ. ಸವಿನುಡಿಯಲಿ ತನು ಅರಳಿತು, ಸವಿಗನಸಲಿ ಮನ ಕುಣಿತು, ಒಲವಿನ ಈ ಮಾತಿಗೆ ಕರಗಿ ಹೋದೆ ನೋಟಕ್ಕೆ, ಕೊಡುವೆ ನಿನಗೆ ಬಾ ಪ್ರೀತಿ ಕಾಣಿಕೆ, ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಎಂದು ಪಾವ ಪಾವ ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಹಾರಾಡುವ ಅರಗಿಳಿಗಳ ಮಾತಾಡಿಸಿ ಮುದ್ದಾಡುವ, ಕಾಮನ ಬೆಲ್ಲಿರುವ ಜಾರುತಾನ ಮಾಡುವ, ಹಗಲು ഇരുಳು ಒಂದಾಗಿ ಆಡುವ, ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಎಂದು ಓ ಎಂತ ಮಾತಾಡಿದೆ ಇಂದು ನೀ, ಎಂತ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ, ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಎಂದು ಥ್ಯಾಂಕ್ ಯು. ಸೊ ಫೈನಲಿ ನನ್ನ ಸಾಂಗ್ ಮುಗ್ದಿದೆ. ನೀವೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಅಂದ್ಕೊಂಡೆ ನಾನು ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಸಾರಿ ಫಾರ್ ದ್ಯಾಟ್. ಸಾರಿ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ನಾನು ಇವಾಗ ಸ್ಟಾರ್ಟಪ್ ಮಾಡಿರೋದ್ರಿಂದ ನನಗೆ ಯಾವ ಕಂಟೆಂಟ್ನ ಶುರು ಮಾಡಿದ್ರೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಐ ವುಡ್ ಲೈಕ್ ಟು ಏನು ಹೇಳ್ತಾರೆ, ಹಾಡು ಹೇಳೋದ್ರಿಂದ ಜನಗಳಿಗೆ ಇಷ್ಟ ಆಗ್ಬೋದು ಅಂತ ಭಾವಿಸಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್, ಟೇಕ್ ಕೇರ್.